ಹೊಸಪೇಟೆಯಲ್ಲಿ ಅಪ್ಪು ಬಾಸ್ ಬಿಟ್ರೆ ಯಾರು ಫ್ಯಾನ್ಸ್ ಇಲ್ಲ, ಒಂದು ಅಪ್ಪು ಬಾಸ್ ಫ್ಯಾನ್ಸೇ ನಾವಲ್ಲಿ, ಬೇರೆ ಹೀರೋ ಯಾರು ಇಲ್ಲ, ಮುಂದೆ ಯಾರು ಬರೋದಿಲ್ಲ. ಯಾಕಂದ್ರೆ ಅಪ್ಪು ಸರ್ ಎಲ್ಲರಿಗೂ ಚೆನ್ನಾಗಿ ಮಾತಾಡ್ಸೋರು, ಇಂಥವ್ರು ಅಂತಾನೇ ಅಲ್ಲ. ಪುನೀತ್ ಹೋದ್ಮೇಲೆ ನಾವು ಬಹಳ ದುಃಖ ಪಟ್ಟಿದ್ವಿ. ಉದ್ಯಾನ ನಗರಿ ಬೆಂಗಳೂರಿನ ಲಾಲ್ಬಾಗ್ನಲ್ಲಿ 75ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಫಲಪುಷ್ಪ ಪ್ರದರ್ಶನವು ಪುನೀತ್ ರಾಜ್ಕುಮಾರ್ ಮತ್ತು ರಾಜ್ಕುಮಾರ್ ಅಭಿಮಾನಿಗಳಿಗೆ ವಿಶೇಷ ಹಬ್ಬದ ವಾತಾವರಣವನ್ನು ನಿರ್ಮಿಸಿದೆ. ಕೊರೋನಾ ಕಾರಣದಿಂದ ಕಳೆದ 2 ವರ್ಷಗಳಿಂದ ಸ್ಥಗಿತಗೊಂಡಿದ್ದ ಲಾಲ್ಬಾಗ್ ಫಲಪುಷ್ಪ ಪ್ರದರ್ಶನವನ್ನು ಈ ಬಾರಿ ಕನ್ನಡದ ಮೇರುನಟ ಡಾಕ್ಟರ್ ರಾಜ್ಕುಮಾರ್ ಮತ್ತು ಇತ್ತೀಚೆಗೆ ನಮ್ಮನ್ನು ಅಗಲಿದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಅರ್ಪಿಸಲಾಗಿದೆ. ಇನ್ನೂರ 12ನೇ ಲಾಲ್ಬಾಗ್ ಫಲಪುಷ್ಪ ಪ್ರದರ್ಶನವನ್ನು ವಿಶಿಷ್ಟವಾಗಿ ಆಯೋಜಿಸಲಾಗಿದೆ. ಗಾಜಿನ ಮನೆಯ ಮುಖ್ಯ ದ್ವಾರದ ಎಡಭಾಗದಲ್ಲಿ ಪುನೀತ್ ರಾಜ್ಕುಮಾರ್ ಮತ್ತು ಬಲಬದಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಚಿನ್ನದ ಬಣ್ಣದ ಪ್ರತಿಮೆಯನ್ನ ಸ್ಥಾಪಿಸಲಾಗಿದೆ. ಅಪ್ಪ ಮಗನ ಚಿಕ್ಕದಾದ ಪುತ್ಥಳಿಗಳು ಹೂವಿನ ಅಲಂಕಾರದೊಂದಿಗೆ ನೋಡುಗರನ್ನ ಆಕರ್ಷಿಸುತ್ತಿವೆ. ಪಕ್ಕಕ್ಕೆ ದೃಷ್ಟಿ ತಿರುಗಿಸಿದರೆ ಮಯೂರನಾಗಿದ್ದ ರಾಜ್ಕುಮಾರ್ ಪುತ್ಥಳಿ ಎದುರಾಗುತ್ತದೆ. ಇನ್ನೊಂದು ಬದಿಯಲ್ಲಿ ಪುನೀತ್ ಗಂಭೀರವಾಗಿ ಹೆಜ್ಜೆ ಹಾಕುತ್ತಿರುವ ಪುತ್ಥಳಿಯನ್ನ ನೋಡಬಹುದು. ಯಾರೇ ಇರಲಿ ಯಾರೇ ಬರಲಿ ನಿನ್ನ ರೇಂಜಿಗೆ ಯಾರಿಲ್ಲ, ಗೆಲುವೆ ಬರಲಿ ಸೋಲೆ ಬರಲಿ ಆ ಸ್ಮೈಲ್ ಅಲ್ಲಿ ಚೇಂಜೇ ಇಲ್ಲ. ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಯಾಗಿ, ಬೇಡರ ಕಣ್ಣಪ್ಪನಾಗಿ ಡಾಕ್ಟರ್ ರಾಜ್ಕುಮಾರ್ ಶಿವಲಿಂಗದ ಮೇಲೆ ಕಾಲನ್ನು ಇಡುವ ದೃಶ್ಯ ಪುಷ್ಪಾಲಂಕೃತವಾಗಿದೆ. ಶಕ್ತಿಧಾಮವನ್ನು ಪುಷ್ಪದಲ್ಲಿ ನಿರ್ಮಿಸಿ ಅದರ ಮುಂದೆ ಪುನೀತ್ ರಾಜ್ಕುಮಾರ್ ಪುತ್ಥಳಿಯನ್ನ ಇಡಲಾಗಿದೆ. ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ಅಭಿನಯಕ್ಕೆ ಸಾಕ್ಷಿಯಾಗಿದ್ದು ಭಕ್ತ ಪ್ರಹ್ಲಾದ ಚಿತ್ರ. ಈ ಸಿನಿಮಾದ ಕ್ಲೈಮ್ಯಾಕ್ಸ್ ಭಾಗವನ್ನು ಮರು ಸೃಷ್ಟಿಸಿರುವಂತೆ ಬಾಲ ಪುನೀತ್ ರಾಜ್ಕುಮಾರ್ ಕಂಬ ಸೀಳಿಕೊಂಡು ಬರುತ್ತಿರುವ ನರಸಿಂಹನ ಪ್ರತಿಮೆ ಜನರನ್ನ ಆಕರ್ಷಿಸುತ್ತಿದೆ. ಡಾಕ್ಟರ್ ರಾಜ್ಕುಮಾರ್ ಕೃಷ್ಣದೇವರಾಯನಾಗಿ ಕುಳಿತುಕೊಳ್ಳುವ ಶೈಲಿ ಮತ್ತು ಸುತ್ತಲೂ ಇರುವ ಹೂವಿನ ಅಲಂಕಾರ ಜನರನ್ನ ಮೂಕ ವಿಸ್ಮಿತರನ್ನಾಗಿಸಿದೆ. ಅಪ್ಪ ಅಮ್ಮನ ಮಡಿಲಲ್ಲಿರುವ ಮುದ್ದು ರಾಜಕುಮಾರ ಇರುವುದು ಜನ ಇಷ್ಟಪಡುವಂತಿದೆ. ಇದು ನಿಜವಾಗ್ಲೂ ಪುನೀತ್ ರಾಜ್ಕುಮಾರ್ ರಾಜ್ಕುಮಾರ್ ಉತ್ಸವ ಅನಿಸ್ತಾ ಇದೆ. ಯಾಕೆಂದ್ರೆ ಪುನೀತ್ ಹೋದ್ಮೇಲೆ ನಾವು ಬಹಳ ದುಃಖ ಪಟ್ವಿ. ನಾನು ಒಬ್ಬ ಕಲಾವಿದ, ನಾನು ಸೀರಿಯಲ್ ಸಿನಿಮಾ ಆರ್ಟಿಸ್ಟು. ನಾವು ಪುನೀತ್ ಅವ್ರನ್ನ ಕಳ್ಕೊಂಡಾಗಂತೂ ಭಾಳ ನೋವು ಪಟ್ವಿ. ಅವರಿಂದ ಭಾಳ ಹೆಲ್ಪ್ ತಗೊಂಡಿದ್ದೀವಿ, ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದೀನಿ, ಭಾಳ ನೋವು ಪಟ್ವಿ. ಆದರೆ ಈ ಥರದ ಒಂದು ಸೃಷ್ಟಿ ನೋಡ್ಬಿಟ್ಟು ನಿಜವಾಗ್ಲೂ ಅದ್ಭುತವಾಗಿದೆ. ಪುನೀತ್ ರಾಜ್ಕುಮಾರ್ ಸತ್ತಿಲ್ಲ, ನಮ್ಮ ಜೊತೆ ಇದ್ದಾರೆ ಅಂತ ಅನಿಸ್ತಾ ಇದೆ ನಮಗೆ. ಅವ್ರು ನಿಜವಾಗ್ಲೂ ಸತ್ತಿಲ್ಲ, ಅಮರ ಅವರು. 1922ರಿಂದ ಫಲಪುಷ್ಪ ಪ್ರದರ್ಶನ ನಿರಂತರವಾಗಿ ನಡೆಯುತ್ತಿದೆ. ಪ್ರತಿ ವರ್ಷ ಅತಿ ಹೆಚ್ಚು ಜನರನ್ನ ಆಕರ್ಷಿಸುತ್ತಿದೆ. ಈ ಬಾರಿ ಸ್ವಾತಂತ್ರ್ಯೋತ್ಸವದ ಅಮೃತ ವರ್ಷಾಚರಣೆಯ ಅಂಗವಾಗಿ ಸಂಭ್ರಮ ತುಂಬಿದೆ. ಫಲಪುಷ್ಪ ಪ್ರದರ್ಶನಕ್ಕೆ ವಿಶೇಷ ಕಳೆ ಬಂದಿದೆ. ಪ್ರತಿದಿನ ಲಕ್ಷಾಂತರ ಜನ ಬರುತ್ತಿದ್ದಾರೆ. ತೋಟಗಾರಿಕಾ ಇಲಾಖೆ ಸಚಿವ ಮುನಿರತ್ನ ಅವರ ನೇತೃತ್ವದಲ್ಲಿ ಅಧಿಕಾರಿಗಳು ಉತ್ತಮವಾಗಿ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಸಾರ್ವಜನಿಕರು ಇಲ್ಲಿಗೆ ಭೇಟಿ ನೀಡಿ ಆನಂದಿಸಬೇಕು ಎಂದು ಹೇಳಿದ್ದಾರೆ. ಲಕ್ಷಾಂತರ ಪುಷ್ಪಗಳಲ್ಲಿ ಗಾಜನೂರಿನ ಮನೆ ಮುಂದೆ ಮಯೂರ ಚಿತ್ರದ ಡಾಕ್ಟರ್ ರಾಜ್ಕುಮಾರ್ ಪುನೀತ್ ರಾಜ್ಕುಮಾರ್ ನಗುಮುಖದ ಪ್ರತಿಮೆಗಳು ಗಮನವನ್ನ ಸೆಳೆಯುತ್ತಿವೆ. ಬಹುಶಃ ಎವ್ರಿ ಇಯರ್ ಮಿಸ್ ಮಾಡದೆ ಬರ್ತಿದ್ದೆ, ಬಟ್ ಈ ಸತಿ ನಂಗೆ ಗೊತ್ತಾಗಿದ್ದು ಪುನೀತ್ ರಾಜ್ಕುಮಾರ್ ಅವರು ಶೋ ಮಾಡ್ತಾರೆ ಅಂತ. ಭಾಳ ಕುತೂಹಲ ಇತ್ತು, ಯಾಕೆಂದರೆ ಪುನೀತ್ ರಾಜ್ಕುಮಾರ್ ಅಂದರೆ ಇಡೀ ಜನ ಎಲ್ಲರಿಗೂ ಭಾಳ ಬೇಕಾದಂಥ ವ್ಯಕ್ತಿ. ಅವ್ರ ಬಗ್ಗೆ ಏನು ಮಾಡಿರ್ತಾರೆ ಅನ್ನೋ ಒಂದು ಭಾಳ ಕುತೂಹಲ ಆಗಿ ನನ್ನ ಫ್ರೆಂಡ್ಸ್ ಎಲ್ಲರೂ ಬಂದ್ವಿ. ಬಹುಶಃ ನಾ ಅಂದ್ಕೊಳ್ಳೋಕ್ಕಿಂತ ಜಾಸ್ತಿ ಒಂದು ಪುನೀತ್ ರಾಜ್ಕುಮಾರ್ ಡೆಡಿಕೇಟ್ ಮಾಡಿದ್ದಾರೆ. ಮತ್ತು ಇಲ್ಲಿ ನಾನು ಸುಮಾರು ಪೇಪರ್ಸ್ ಆಗಿ ಎಲ್ಲ ಓದಿದ್ದೆ ಏನಂದರೆ, ಫ್ರಮ್ ಆಲ್ ಓವರ್ ದ ವರ್ಲ್ಡ್ ಈ ಫ್ಲವರ್ಸ್ ಮತ್ತು ಇದು ಎಲ್ಲ ತೊಗೊಂಡು ಬಂದು ಮತ್ತು ನಮ್ಮೆಲ್ಲ ಜನಕ್ಕೂ ಆ ಒಂದು ಫ್ಲವರ್ಸ್ನ ಒಂದು ಅದ್ರ ಬಗ್ಗೆ ಆಗಲಿ ಅದ್ರ ಸಂಶೋಧನೆ ಆಗಲಿ ಹೇಗೆ ಇಲ್ಲಿ ಜನ ನೋಡ್ಕೋಬೋದು ಅಂತ. ಫ್ರಮ್ ಬ್ಯಾಂಗ್ಳೂರ್ ಎಷ್ಟೊಂದು ಜನ ಎಬ್ರಾಡ್ಗೆ ಹೋಗಿ ನೋಡೋಕ್ಕಾಗಲ್ಲ, ಸೊ ಫ್ರಮ್ ಎಬ್ರಾಡಲ್ಲಿ ಇರೋಂಥ ಫ್ಲವರ್ಸ್ ಎಲ್ಲ ತಂದು ನಮ್ಮ ಪುನೀತ್ ಅಣ್ಣಂಗೆ ಡೆಡಿಕೇಟ್ ಮಾಡ್ತಾ ಇದ್ದಾರೆ. ಸೊ ಇದಕ್ಕಿಂತ ಅಭಿಮಾನಿಗಳಿಗೆ ಇನ್ನೇನು ಬೇಕಾಗಿರೋದಿಲ್ಲ. ಸೊ ವಿ ನೀಡ್ ಟು ಥ್ಯಾಂಕ್ ದ ಹೋಲ್ ಟೀಮ್ ಆಫ್ ಆರ್ಟಿಕಲ್ಚರ್, ದ ಮಿನಿಸ್ಟರ್ ಅಂಡ್ ದ ಗೌರ್ಮೆಂಟ್ ಫಾರ್ ಆರ್ಗನೈಸಿಂಗ್ ದಿಸ್ ಈವೆಂಟ್. ಅಲ್ಲಿಗೆ ಬಂದವರನ್ನ ಭಾವುಕರನ್ನಾಗಿ ಮಾಡುತ್ತಿವೆ. ಅಪ್ಪು ಎಂದರೆ ದೊಡ್ಡವರಿಗಿಂತ ಚಿಕ್ಕ ಮಕ್ಕಳಿಗೆ ಪ್ರೀತಿ ಜಾಸ್ತಿ.
ಫಸ್ಟ್ ಟೈಮ್ ಆಕ್ಚುಲಿ ಮಕ್ಕಳು ಕರ್ಕೊಂಡು ಬಂದು ಅಂದರೆ ನಾನು ಬಂದು ತುಂಬ ಲಾಂಗ್ ಇಯರ್ ಆಗಿತ್ತು, ಫಸ್ಟ್ ಟೈಮ್ ಮಕ್ಕಳು ಕರ್ಕೊಂಡು ಬಂದಿದ್ದೆ. ತುಂಬ ಚೆನ್ನಾಗಿದೆ, ತುಂಬ ಎಕ್ಸೈಟ್ಮೆಂಟ್ ಇದ್ದಾರೆ ಮಕ್ಕಳು. ಪ್ರತಿ ಅದು ಅದರಲ್ಲೂ ಪುನೀತ್ ರಾಜ್ಕುಮಾರ್ ಫ್ಯಾನು ನಾವು ಖಂಡಿತವಾಗ್ಲೂ. ಖಂಡಿತ ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಯಿತು ಸರ್. ಸೀರಿಯಸ್ಲಿ ಸರ್ ಅದನ್ನು ಈಗ ಹೇಳ್ಕೊಂಡು ಬರ್ತಾ ಇದ್ದೆ ಸರ್, ಜೊತೆಗಿರೋದು ಜೀವ ಹಿಂದೆಂದು ಜೀವ ಅಂತ ಅಂತ ಹೇಳ್ಕೊಂಡು ಬರ್ತಾ ಇದ್ದೆ. ಖಂಡಿತ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀವಿ ಸರ್ ಅಪ್ಪು ಸರ್. ಒಟ್ಟು 500 ಬಗೆಯ ವಿವಿಧ ಜಾತಿಯ ಹೂವುಗಳಿಂದ ಅರಳಲಿದೆ ಹೂವಿನ ಲೋಕ. ಊಟಿ ಮತ್ತು ವಿದೇಶಗಳಿಂದ ಅನೇಕ ದಿನಗಳವರೆಗೆ ಬಾಳಿಕೆ ಬರುವ ಹಲವು ಹೂವಿನ ಗಿಡಗಳು ಹೂಗಳು ಬಂದಿವೆ. 1.6 ಲಕ್ಷ ಗುಲಾಬಿ, ಸೇವಂತಿಗೆ ಮೊದಲಾದ 40,000 ಹೂವುಗಳಿಂದ ಮೂಡಿಸಲಾಗಿದ್ದು ಎಲ್ಲರ ಕಣ್ಮನವನ್ನ ಸೆಳೆಯುತ್ತಿದೆ. ಅಪ್ಪು ಸರ್ ಆಮೇಲೆ ರಾಜ್ಕುಮಾರ್ ಸರ್ ಫ್ಲೋರ್ ಮಾಡಿದ್ರು ನಮಗೆ ಖುಷಿ ಅನಿಸಿದೆ. ಯಾಕಂದರೆ ನೋಡೋಕ್ಕೆ ಒಂದು ಅದ್ಭುತ ಆಗಿದೆ. ನಾವು ಎಲ್ಲಾನ ಬಂದಿದ್ದೀವಿ ಅಂದ್ಕೊಂಡು ಇಲ್ಲಿ ಎಲ್ಲಾನ ಹೊರಗಡೆ ಪ್ರಪಂಚದಲ್ಲಿ ಬಂದಿದ್ದೀವಿ ಅಂದ್ಕೊಡ್ಬೇಕು ಆ ರೀತಿ ಇದೆ. ನಮಗೆ ಬೇಜಾರಾಗ್ತಿದೆ, ಯಾಕಂದರೆ ಅಪ್ಪು ಸರ್ ಇದ್ದಿದ್ರೆ ಹೆಂಗೋ ನಮಗೆ ಬೇಜಾರನ್ನ ಕಳೀತಿತ್ತು. ಆಮೇಲೆ ನಮಗೆ ಸಂತೋಷ ಆಗ್ತಿತ್ತು, ಅವ್ರ ಫಿಲಮ್ ಎಲ್ಲ ನೋಡೋಕ್ಕೆ ಇಂಟ್ರೆಸ್ಟ್ ಆಗ್ತಿತ್ತು. ಒಳ್ಳೆ ಫ್ಯಾಮಿಲಿ ಫಿಲಮ್ ಮಾಡ್ತಾ ಇದ್ರು, ಆಮೇಲೆ ಒಳ್ಳೆ ಪ್ರೀತಿ ಪ್ರೇಮರ ಬಗ್ಗೆ ಮಾಡ್ತಿದ್ರು ಸರ್. ಆಮೇಲೆ ಒಳ್ಳೆ ರೀತಿ ಮೆಸೇಜ್ ಬರ್ತಿದ್ದ, ಡಿ ಸಿ ಅಂದರೆ ಯಾವ ರೀತಿ ಇರಬೇಕು, ಅದೇ ಪೃಥ್ವಿ ಫಿಲಮ್ನಲ್ಲಿ ಡಿ ಸಿ ಅಂದರೆ ಯಾವ ರೀತಿ ಅಧಿಕಾರದಲ್ಲಿ ಯಾವ ರೀತಿ ಮಾಡಬೇಕು, ಆಮೇಲೆ ಯಾವ ರೀತಿ ವಹಿಸ್ಬೇಕು ಅಂತ ಅದ್ರ ಬಗ್ಗೆ ಫಿಲಮ್ ಇದೆಯಲ್ಲ, ನಮಗೆ ಆ ಫಿಲಮ್ ತುಂಬ ಇಷ್ಟ ಆಗ್ತಿದೆ ಸರ್. ಪೃಥ್ವಿ ಫಿಲಮು ಎಷ್ಟು ಮಿಸ್ ಮಾಡ್ತಾರೆ, ನಾವು ತುಂಬ ಮಿಸ್ ಮಾಡ್ಕೊಳ್ತಿದ್ದೀವಿ. ಯಾಕಂದರೆ ಅಪ್ಪು ಸರ್ ಎಲ್ಲರಿಗೂ ಚೆನ್ನಾಗಿ ಮಾತಾಡ್ಸೋರು, ಇಂಥವ್ರು ಅಂತಲೇ ಅಲ್ಲ, ಪ್ರತಿಯೊಬ್ಬರು ಜನ ಬಂದ್ರೂ ಅವರಿಗೆ ಗೌರವ ಕೊಟ್ಟು ಆಮೇಲೆ ಅವರಿಗೆ ಎಲ್ಲ ಮರ್ಯಾದೆ ಕೊಟ್ಟು ಆಮೇಲೆ ಅವ್ರ ಜೊತೆಗೂ ಫೋಟೋ ತೆಗೆಸ್ಕೊಂಡು ಆಮೇಲೆ ಅವ್ರ ಜೊತೆಗೆ ಚೆನ್ನಾಗಿ ಮಾತಾಡಿ ಆಮೇಲೆ ಅವ್ರ ಜೊತೆಗೆ ಊಟ ಮಾಡಿ ಎಲ್ಲ ನಗಿಸಿ ಎಲ್ಲರಿಗೂ ಖುಷಿ ಅನಿಸಿ ಹೋಗ್ತಿದ್ರು ಸರ್. ನಮಗೆ ಅಂತ ಅಂತ ಅಪ್ಪು ಸರ್ ಇಲ್ಲ ಅಂದರೆ ನಮಗೆ ಬೇಜಾರನೇ ಸರ್, ಏನು ಮಾಡೋದು. ಇನ್ನು ಹರಪುಷ್ಪ ಪ್ರದರ್ಶನವನ್ನು ವೀಕ್ಷಿಸಲು ಬಂದವರೆಲ್ಲರೂ ಈ ಸೌಂದರ್ಯವನ್ನು ಕಂಡು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಪುನೀತ್ ರಾಜ್ಕುಮಾರ್ ಅವರನ್ನು ನೆನಪಿಸಿಕೊಂಡು ಭಾವುಕರಾಗುತ್ತಿದ್ದಾರೆ. ಒಂದೇ ಒಂದು ಸಾಂಗ್ ಅವ್ರಿಗೋಸ್ಕರ, ಅಪ್ಪು ಸರ್ಗೋಸ್ಕರ ಒಂದು ಸಾಂಗ್ ಹೇಳ್ತೀನಿ. ಉನ್ನ ಕಣ್ಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿದೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ. ಇನ್ನ ಕಣ್ಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿದೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ. ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ. ನನ್ನ ಹೆಸರು ಅಮಿತ್ ಅಂತ, ಹೊಸಪೇಟೆಯಿಂದ ಬಂದಿದ್ದೀವಿ. ಇದು ಸ್ಪೆಷಲ್ ಇದು ನೋಡೋಕ್ಕೆ ಬಂದಿದ್ದು. ಅಪ್ಪು ಬಾಸ್ ಅವ್ರ ದೊಡ್ಡ ಅಭಿಮಾನಿ ನಾವು, ಹುಟ್ಟದಾಗಿಂದ ಫ್ಯಾನ್ ಬಾಸಿಂದ. ಅವ್ರು ಹೋಗ್ಯಾರಂತ ಇವಾಗ ನೆನ್ ಮರೆಯಕ್ಕೆ ಆಗ್ತಾ ಇಲ್ಲ. ಬಾಸ್ ಯಾವಾಗಲೂ ಇದ್ದೇ ಇರ್ತಾರೆ ನನ್ನ ಮನಸ್ಸಲ್ಲಿ, ಇದ್ದೇ ಇರ್ತಾರೆ ಯಾವಾಗಲೂ. ಇಲ್ಲ ಅಂತ ನಾವು ನೆನಪಲ್ಲಿ ಅಂದ್ರೆ ಐ ಮೀನ್ ಮರೆಯಕ್ಕೆ ಆಗಲ್ಲ ಸರ್. ಅವ್ರು ಯಾವಾಗಲೂ ನಮ್ಮ ಜೊತೆ ಇದ್ದೇ ಇರ್ತಾರೆ. ಅವ್ರನ್ನ ನೋಡ್ಬೇಕಂತ ಭಾಳ ಆಸೆ ಇತ್ತು ಸರ್, ಕೊನೆವರೆಗೆ ಅವ್ರು ನೋಡೋಕ್ಕಾಗಲಿಲ್ಲ ಲೈವ್ ಆಗಿ. ಸೊ ಅವ್ರು ಅಲ್ಲೇ ಇದ್ದಾರೆ, ನಾವು ಅವ್ರನ್ನ ನೋಡ್ತೀನಂತ ಸಹ ನಾನು ಸಾಯೋವರೆಗೆ ಹಂಗೆ ಅನ್ಕೊಂತಿರ್ತೀನಿ ಅಷ್ಟೇ. ಸೊ ಆ ಬಾಸ್ ಎಲ್ಲೇ ನಮ್ಮ ಜೊತೆಗೆ ಇದ್ದಾರೆ. ತುಂಬ ಇಷ್ಟವಾಗಿರೋ ಪಿಕ್ಚರ್ ಯಾವುದು ಅಣ್ಣ? ಒಂದು ಫ್ಲಾಪ್ ಇಲ್ಲ ಬಾಸಿಂದು. ಒಂದು ಯಾವುದದು ಭಕ್ತ ಪ್ರಹ್ಲಾದಿಂದ ಮೊನ್ನೆ ಜೇಮ್ಸ್ವರೆಗೂ ಫಸ್ಟ್ ಡೇ ಫಸ್ಟ್ ಶೋ ಮಿಸ್ಸೇ ಆಗಿಲ್ಲ. ಹೊಸಪೇಟೆಯಲ್ಲಿ ನಾವು ಹೊಸಪೇಟೆಯಲ್ಲಿ ಅಪ್ಪು ಬಾಸ್ ಬಿಟ್ಟರೆ ಯಾರು ಫ್ಯಾನ್ಸು ಇಲ್ಲ, ಓನ್ಲಿ ಅಪ್ಪು ಬಾಸ್ ಫ್ಯಾನ್ಸೇ ನಾವಲ್ಲಿ. ಬೇರೆ ಹೀರೋ ಯಾರು ಇಲ್ಲ, ಮುಂದೆ ಯಾರು ಬರೋದು ಇಲ್ಲ, ಬಾಸ್ ಬಾಸೇ.